ಸವಿಕನ್ನಡ ಪಾಠಪುಸ್ತಕದ 3ನೇ ತರಗತಿಯ ಮುಂದಿನ ಪಾಠವನ್ನು ಕಲಿಯೋಣ. ಪಾಠ 14 ಕಪ್ಪೆಯ ಹಾಡು. ಇದೊಂದು ಪದ್ಯ. 14ನೇ ಪಾಠದ ಹೆಸರೇನು? ಕಪ್ಪೆಯ ಹಾಡು. ಇದು ಪದ್ಯ ರೂಪದಲ್ಲಿದೆ. ಈ ಪದ್ಯವನ್ನು ಓದುವುದರಿಂದ ನೀವು ಗಳಿಸುವ ಸಾಮರ್ಥ್ಯ ಏನು ಅಂದ್ರೆ ಪರಿಚಿತ ವಸ್ತುಗಳ ಬಗ್ಗೆ ವಿವರಿಸುವುದು. ಅಂದ್ರೆ ನಮ್ಮ ಸುತ್ತಲಿರುವಂತಹ ವಸ್ತುಗಳು ನಮಗೆ ಗೊತ್ತಿರ್ತದೆ, ಅದು ಏನು, ಅದರ ವಿಶೇಷತೆ ಏನು ಎನ್ನುವುದನ್ನ ತಿಳಿಸುವುದು. ಪಾಠದ ಪ್ರವೇಶ: ನೀನು ಪೆನ್ನು, ಬೆಂಚು, ಪುಸ್ತಕ, ಮಿಠಾಯಿ ಇತ್ಯಾದಿ ವಸ್ತುಗಳ ಬಗ್ಗೆ ತಿಳಿದಿರುವೆ. ಅವುಗಳಲ್ಲಿ ನಿನಗಿಷ್ಟವಾದ ಯಾವುದಾದರೂ ಒಂದು ವಸ್ತುವಿನ ಬಗ್ಗೆ ನಿನ್ನ ಮಾತುಗಳಲ್ಲಿ ಹೇಳು. ಈಗ ಪದ್ಯವನ್ನ ಒಮ್ಮೆ ಓದೋಣ. ಪದ್ಯದ ಹೆಸರೇನು? ಕಪ್ಪೆಯ ಹಾಡು. ನಿಮ್ಗೆಲ್ಲ ಗೊತ್ತಿದೆ ಅಲ್ಲ ಕಪ್ಪೆ ಅಂದ್ರೆ ಯಾವ ಜೀವಿ ಅಂತ? ನೀವೆಲ್ಲರೂ ನೋಡಿದ್ದೀರಾ ಮಳೆಗಾಲದಲ್ಲಿ ಕಪ್ಪೆಯನ್ನ. ಈಗ ಕಪ್ಪೆಯ ಬಗ್ಗೆ ಇರುವಂತಹ ಹಾಡನ್ನ ಓದೋಣ. ಮಣ್ಣ ಬಣ್ಣ ನೀಲಿ ಕಣ್ಣ ಸಣ್ಣ ಜೀವಿ ನಾನು, ಸಂಜೆ ಹೊತ್ತು ಕೆರೆಯ ಸುತ್ತ ನೋಡಿರುವೆಯ ನೀನು. ಬೇಸಿಗೆಯಲ್ಲಿ ನೆಲದ ಒಳಗೆ ವಾಸವಿರುವೆನು, ಸುಡುವ ಬಿಸಿಲ ಕಾಲದಲ್ಲಿ ಅಡಗಿ ಬಿಡುವೆನು. ಬಿತ್ತಿ ಬೆಳೆವ ಹಳ್ಳಿ ರೈತ ನನ್ನ ಗೆಳೆಯನು, ನನ್ನ ಕೊರಳ ಹಾಡಿಗಾಗಿ ಕಾಯುತ್ತಿರುವನು. ತುಂಟ ಹುಡುಗ ನನ್ನ ಕಂಡು ಕಲ್ಲು ಎಸೆವನು, ಅವನು ಬರಲು ಮಾರು ದೂರ ಜಿಗಿದು ಬಿಡುವೆನು. ಅದೋ ನೋಡು ಕೇರೆ ರಾಯ ಬರುತ್ತಲಿರುವನು, ಆದ್ದರಿಂದ ಈಗ ಹೋಗಿ ಮತ್ತೆ ಬರುವೆನು. ಈ ಪದ್ಯವನ್ನ ಬರೆದಿರೋರು ಗೋಪಾಲಕೃಷ್ಣ ಶಗ್ರಿತ್ತಾಯ ಅಂತ. ಪದ್ಯ ಬರೆದಿರೋರು ಯಾರು? ಗೋಪಾಲಕೃಷ್ಣ ಶಗ್ರಿತ್ತಾಯ. ಪದಗಳ ಅರ್ಥವನ್ನ ನೋಡೋಣ. ಹೊತ್ತು, ಸಮಯ, ವಾಸಿಸು, ಜೀವಿಸು, ಎಸೆ, ಬಿಸಾಡು, ಸಣ್ಣ, ಚಿಕ್ಕ, ಅಡಗು, ಬಚ್ಚಿಟ್ಟುಕೋ ಅಥವಾ ಅವಿತುಕೊಳ್ಳು, ಕೊರಳು, ಕುತ್ತಿಗೆ, ಜಿಗಿ, ಹಾರು, ರಾಯ, ರಾಜ. ಪಾಠದಲ್ಲಿರುವ ಟಿಪ್ಪಣಿ ಏನು ಅಂದ್ರೆ ಮಾರು, ಎರಡೂ ಕೈಗಳನ್ನು ಅಡ್ಡಕ್ಕೆ ಚಾಚಿದಷ್ಟು ಅಳತೆ. ನೀವು ಹೂವಿನ ಮಾರು, ಒಂದು ಮಾರು ಹೂವು ಅಂತ ಕೇಳಿದ್ದೀರಲ್ಲ, ಅದು. ಕೇರೆ, ಒಂದು ಜಾತಿಯ ವಿಷವಲ್ಲದ ಹಾವು. ಕೆಲವು ಹಾವುಗಳು ವಿಷಭರಿತವಾಗಿರ್ತವೆ, ಇನ್ನು ಕೆಲವು ಹಾವು ವಿಷವನ್ನ ಹೊಂದಿರುವುದಿಲ್ಲ. ಆ ಹಾವುಗಳಲ್ಲಿ ಒಂದು ಈ ಕೇರೆ ಹಾವು. ಈಗ ಪದ್ಯವನ್ನೊಮ್ಮೆ ಓದೋಣ. ರಾಗವಾಗಿ ನನ್ನ ಜೊತೆಗೆ ಹಾಡಿ ನೋಡೋಣ. ಪದ್ಯದ ಹೆಸರು ಕಪ್ಪೆಯ ಹಾಡು. ಮಣ್ಣ ಬಣ್ಣ ನೀಲಿ ಕಣ್ಣ ಸಣ್ಣ ಜೀವಿ ನಾನು, ಸಂಜೆ ಹೊತ್ತು ಕೆರೆಯ ಸುತ್ತ ನೋಡಿರುವೆಯ ನೀನು. ಮಣ್ಣ ಬಣ್ಣ ನೀಲಿ ಕಣ್ಣ ಸಣ್ಣ ಜೀವಿ ನಾನು, ಸಂಜೆ ಹೊತ್ತು ಕೆರೆಯ ಸುತ್ತ ನೋಡಿರುವೆಯ ನೀನು. ಬೇಸಿಗೆಯಲ್ಲಿ ನೆಲದ ಒಳಗೆ ವಾಸವಿರುವೆನು, ಸುಡುವ ಬಿಸಿಲ ಕಾಲದಲ್ಲಿ ಅಡಗಿ ಬಿಡುವೆನು. ಬೇಸಿಗೆಯಲ್ಲಿ ನೆಲದ ಒಳಗೆ ವಾಸವಿರುವೆನು, ಸುಡುವ ಬಿಸಿಲ ಕಾಲದಲ್ಲಿ ಅಡಗಿ ಬಿಡುವೆನು. ಬಿತ್ತಿ ಬೆಳೆವ ಹಳ್ಳಿ ರೈತ ನನ್ನ ಗೆಳೆಯನು, ನನ್ನ ಕೊರಳ ಹಾಡಿಗಾಗಿ ಕಾಯುತ್ತಿರುವನು. ಬಿತ್ತಿ ಬೆಳೆವ ಹಳ್ಳಿ ರೈತ ನನ್ನ ಗೆಳೆಯನು, ನನ್ನ ಕೊರಳ ಹಾಡಿಗಾಗಿ ಕಾಯುತ್ತಿರುವನು. ತುಂಟ ಹುಡುಗ ನನ್ನ ಕಂಡು ಕಲ್ಲು ಎಸೆವನು, ತುಂಟ ಹುಡುಗ ನನ್ನ ಕಂಡು ಕಲ್ಲು ಎಸೆವನು. ಅವನು ಬರಲು ಮಾರು ದೂರ ಜಿಗಿದು ಬಿಡುವೆನು, ಅವನು ಬರಲು ಮಾರು ದೂರ ಜಿಗಿದು ಬಿಡುವೆನು. ಅದೋ ನೋಡು ಕೇರೆ ರಾಯ ಬರುತ್ತಲಿರುವನು, ಅದೋ ನೋಡು ಕೇರೆ ರಾಯ ಬರುತ್ತಲಿರುವನು. ಆದ್ದರಿಂದ ಈಗ ಹೋಗಿ ಮತ್ತೆ ಬರುವೆನು, ಆದ್ದರಿಂದ ಈಗ ಹೋಗಿ ಮತ್ತೆ ಬರುವೆನು. ನೋಡಿದ್ರಲ್ಲ ಮಕ್ಕಳೇ, ಈ ಹಾಡನ್ನ ಪುನಃ ಒಮ್ಮೆ ನೀವು ರಾಗವಾಗಿ ಹಾಡಿ.